ಬೂಟುಗಾಲಿಂದ ನಿನ್ನನ್ನು ಒದ್ದು ದರ ದರನ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾ ಭಾಗಿಯಾಗಿ ಸಂಭೋಗ ಮಾಡದಿದ್ದರೆ ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜನೇ ಅಲ್ಲ. ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದವರು ಈ ಭೂಮಿ ಮೇಲೆ ಸಾಕಷ್ಟು ಜನ ಇದ್ದಾರೆ. ಅಂದಾಗ ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದ್ರೆ ನಿನ್ನನ್ನು ಸುಟ್ಟು ಹಾಕಲು ಶೂರ ಬಂದೇ ಬರುತ್ತಾನೆ. ಸುವರ್ಣ, ಈ ದೊರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಶೂರ ಅವನು ಒಂದು ವೇಳೆ ಬಂದಿದೆಯಾದರೆ ಅವನ ಕೆಟ್ಟ ಶರೀರವನ್ನು ಮೆಟ್ಟಿ ಸಿಳಿ ಸುಟ್ಟು ಹಾಕುವೇ ಶೀಲವನ್ನ. ಹೆಣ್ಣಿಗಾಗಿ ಹೆಣ್ಣಿನ ಶೀಲವನ್ನು ಸುಟ್ಟು ಹಾಕಲು ಬಂದ ಭಸ್ಮಾಸುರನನ್ನ ಸುಟ್ಟು ಹಾಕಲು ಭಸ್ಮಾಸುರನ್ನ ಮಣ್ಣು ಮುಚ್ಚಿ ಹೋದ. ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಹೋದ. ಹಿರಿಮೆಯನ್ನು ಮನಸ್ಸು ಮಾಡಿದ ಭಸ್ಮಾಸುರನನ್ನ ಭೀಮನು ಸುಟ್ಟು ಹಾಕಿದ. ಅಂದಾಗ ನಿನ್ನಂತವನು ನನ್ನನ್ನು ಮುಟ್ಟಲು ಬಂದಿದ್ದೆ. ಆದ್ರೆ ಪೂರ್ಣನಾದ ನನ್ನ ಆಟ ನಿನ್ನ ವೃತ್ತವನ್ನೇ ಹಾರಿಸಿ ಬಿಡುತ್ತಾನೆ. ಸೊಕ್ಕಿನ ಸುವರ್ಣ, ಅವನ್ಯಾವ ಕುಂಡ ಗೋಲಿಯ ಗುಂಡ. ಈ ಗುಂಡ ರಾಜ್ಯದಲ್ಲಿ ನಾನೇ ರೌಡಿಯಾಗಿರುವಾಗ ಅವನ ಗುಂಡ ತೆಗೆದು ನಿನ್ನ ಗಂಡನಾಗುವೆ. ನಿನ್ನಂತ ಗಂಡನನ್ನು ನಿನ್ನಂತ ಗೂಡನನ್ನು ಕಟ್ಟಿಕೊಳ್ಳುವ ಗತಿಗೆಟ್ಟ ಹೆಣ್ಣು ನನ್ನಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ಮಾವಿನ ಮರದಲ್ಲಿ ಮಾಗಿ ನಿಂತ ಹಣ್ಣು ನೀನು. ಹಣ್ಣನ್ನು ತಿಂದು ಖುಷಿ ಪಟ್ಟಂತೆ ಹೊತ್ತಿನಂತಿರುವ ನಿನ್ನಂತ ಹೆಣ್ಣಿನ ಮೈ ತವರಿ ಸುಖ ಪಡೆಯುವುದೇ ನಾಯಕನ ಕಾಯ. ನಿನ್ನ ಶೀಲದ ಕತೆ. ಕೈ ಬಿಡುವವರನ್ನು ಒಂಟಿ ಹೆಣ್ಣಿನೊಂದಿಗೆ ಕಾಮದ ಗಂಟೆ ಬಾರಿಸಲು ನಾಚಿಯಾಗುತ್ತಿವೆ. ನೀನಿಲ್ಲ ಹೇಳ್ತಿದ್ದಕ್ಕೆ ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದರೆ ಚಿತ್ರವಾಗುವುದು ನಿನ್ನ ಹೆಣ. ಅದು ನಿನ್ನಂತ ಹೇಳಿದ ಕೈಯಿಂದ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗರ್ಭಿಣಿ ಗಂಡುಗಳನ್ನು ಎತ್ತಿದರೆ ನಿನ್ನ ಹೆಣ ಬೀಳುವುದು ಮಗನೇ. ಎಚ್ಚರ ಎಚ್ಚರ. ಅದು ಬಂದಂತ ಶ್ರೀಮಂತನಿಗೆ ಎಚ್ಚರ ವರವ. ಹೇ ಗಜೇಂದ್ರ, ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ಆಗಿರುವಾಗ ನನಗೆಷ್ಟು ಗೊತ್ತಿರಬಾರದು. ಲೇ ಸೊಕ್ಕು ತುಂಬಿದ ಸಾಹುಕಾರ ಕೂಲಿ ಕೆಲಸದವರಿಗೆ ಬೇರೆ ನಿನ್ನಂತ ಕೆಟ್ಟ ಕೆಲಸ ಮಾಡುವವರಿಗೆ ಕಂತು